ಹಲೋ ಇವರ್ಸಿಗಿದ್ರೆ ಎಲ್ರಿಗೆ ಫೇಟ್ ಫಾಟ್ ಆಗಿದ್ದೀರಾ ಅನ್ಕೋತೀವಿ. ಇವತ್ತಿನ ನಮ್ಮ ಈ ವಿಡಿಯೋವಿನ ಟಾಪಿಕ್ ಬಂದ್ಬಿಟ್ಟು ಏನು ಅಂತಂದರೆ ಬಡ್ಜೀಸಲ್ಲಿ ಫೆದರ್ಲೆಸ್ ಬಡ್ಜೀಸ್ ಅದು ಏನು ಅಂತ ಫಸ್ಟು ಏನಂತಾರೆ ಗೈಸ್ ನಿಮಗೆ ತಿಳಿಸ್ಬಿಡ್ತೀನಿ. ಏನಕ್ಕೆ ಅಂತಂದರೆ ಫೆದರ್ಲೆಸ್ ಬಡ್ಜೀಸ್ ಅಂದರೆ ಎರಡು ಥರ ಬರ್ತವೆ ಗೈಸ್. ಒಂದೊಂದು ಬಡ್ಜಿಗಳು ಏನಂತಾರೆ ಜಗಳ ಆಡ್ಬಿಟ್ಟು ಅದರ ಪುಕ್ಕಗಳೆಲ್ಲ ಕಿತ್ತೋಗ್ಬಿಟ್ಟಿರ್ತವೆ, ಆ ಮಟ್ಟಿಗೆ ಜಗಳ ಆಡ್ತವಾ ಬ್ರೋ ಬಡ್ಜೀಸು ಅಂತ ಕೇಳ್ತೀರಾ. ಹೌದು ಗೈಸ್, ಏನಂತಾರೆ ಒಂದೊಂದು ಸತಿ ಮಡಕೆಗೋಸ್ಕರ ಬಡ್ಜೀಸ್ ಈ ಥರ ಜಗಳನೂ ಆಡಿರೋದು ನೋಡಿದೀವಿ ನಾವೇ. ಸೊ ನೀವೇನಾದರೂ ನೋಡಿದರೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಸೊ ಅದಂತೂ ಫಸ್ಟ್ ಟೈಪ್, ಅದ್ರ ಬಗ್ಗೆ ಏನಂತಾರೆ ಈ ವಿಡಿಯೋಲಿ ನಾವು ಮಾತಾಡ್ತಿಲ್ಲ. ಆದರೆ ಎರಡನೇ ಟೈಪ್ ಯಾವುದು ಅಂತಂದರೆ ಗೈಸ್, ಅದು ಮರಿ ಇರಬೇಕಾರಿಂದನೂ ಏನಂತಾರೆ ಅದಕ್ಕೆ ರೆಕ್ಕೆಗಳು ಬೆಳೆದಿರಲ್ಲ. ಸೊ ಆ ಥರ ಬಡ್ಜಿ ಬಗ್ಗೆ ಏನಂತಾರೆ ಈ ವಿಡಿಯೋಲಿ ನಾವು ಮಾತಾಡ್ತೀವಿ. ಅದು ಏನಕ್ಕೆ ಆಯ್ತವ ಆ ಥರ ಬಡ್ಜಿ, ಸೊ ಅದಕ್ಕೇನಾದರೂ ಕ್ಯೂರ್ ಐತಾ, ಮತ್ತು ಏನಂತಾರೆ ಯಾವ ರೀತಿ ಐಡೆಂಟಿಫೈ ಮಾಡೋದು ಆ ಬಡ್ಜಿ ಪುಕ್ಕಗಳು ಜಗಳದಿಂದ ಕಿತ್ತೋಗೈತಾ ಅಥವಾ ಏನಂತಾರೆ ಅದು ಚಿಕ್ಕ ವಯಸ್ಸಿಂದನೂ ಅದೇ ರೀತಿ ಐತಾ ಅಂತ. ಸೊ ಫಸ್ಟ್ ಅಂತೂ ಸುಮಾರು ಜನ ಕೇಳ್ತೀರಾ ಬ್ರೋ ಬಡ್ಜಿಸ್ದು ರೆಕ್ಕೆ ಕಿತ್ತೋಗೈತಾ ಅಥವಾ ಏನಂತಾರೆ ಮರಿ ಇರಬೇಕಾರಿಂದನೂ ಹಂಗೆ ಐತಾ ಅದು ಅಂತ ನಾವು ಏನಕ್ಕೆ ತಿಳ್ಕೊಬೇಕು ಅಂತ ಅನ್ಕೋತಾ ಇರ್ತೀವಿ ಸುಮಾರು ಜನ. ಏನಕ್ಕೆ ಅಂತಂದರೆ ಗೈಸ್, ಅದೇನಾದರೂ ಜಗಳ ಆಡ್ಬಿಟ್ಟು ಕಿತ್ತೋಗಿದ್ದಾರೆ ರೆಕ್ಕೆ ಬಡ್ಜಿಗೆ ಏನಂತಾರೆ ಮತ್ತೆ ಬಂದುಬಿಡ್ತದೆ ರೆಕ್ಕೆಗಳು. ಆದರೆ ಏನಂತಾರೆ ಬಡ್ಜಿಗೆ ಚಿಕ್ಕ ವಯಸ್ಸಿಂದನೂ ರೆಕ್ಕೆಗಳೇ ಬೆಳೆದಿಲ್ಲ ಅಂದರೆ ನೀವೇನು ಅನ್ಕೋತೀರಾ ಅಂದರೆ ತಗ ಬಂದ್ಬಿಡ್ತೀರಾ, ಏನೋ ಜಗಳ ಆಡ್ಕೊಂಡು ಕಿತ್ತೋಗೈತೆ ನಾನು ತಂದ್ಬಿಟ್ಟು ಒಂದು ಸ್ವಲ್ಪ ದಿನ ಆದಮೇಲೆ ಏನಂತಾರೆ ಬೆಳೆದು ಬಿಡ್ತದೆ ಅಂತ. ಆದರೆ ಏನಂತಾರೆ ಅದು ಬೆಳೆಯೋದೇ ಇಲ್ಲ. ಸೊ ಅವಾಗ ಏನಾಯ್ತದೆ ಅಂದರೆ ಅದೇ ರೀತಿ ಇದ್ಬಿಡ್ತದೆ ಬಡ್ಜಿ. ಬಡ್ಜಿಗೆ ಏನಂತಾರೆ ರೆಕ್ಕೆ ಇಲ್ಲ ಅಂದರೆ ಹೆಂಗೆ ಕಾಣಿಸ್ತದೆ ಅಂದರೆ ಗೈಸ್, ನೀವೇನಂತಾರೆ ಒಂದೆರಡು ಫೋಟೋಗಳು ನೋಡಿ. ಸೊ ಗೈಸ್, ಏನಂತಾರೆ ಜಗಳ ಆಡ್ಬಿಟ್ಟು ರೆಕ್ಕೆಗಳು ಹೊಂಟೋಗಿದ್ರೆ ಮತ್ತೆ ಬಂದ್ಬಿಡ್ತದೆ, ಆದರೆ ಲೈಫ್ ಲಾಂಗ್ ಏನಂತಾರೆ ನಿಮ್ಮ ಬಡ್ಜಿ ಈ ಥರ ಇರ್ತದೆ ಅಂತಂದರೆ ನಿಮಗೆ ಯಾವ ರೀತಿ ಅನ್ನಿಸ್ತದೆ ಬಡ್ಜಿನ? ನೀವೇನಂತಾರೆ ರೆಕ್ಕೆ ಬೆಳೆದ್ಬಿಡ್ತದೆ ಅಂತ ತಗೋಬರ್ತೀರಾ ಆದರೆ ನಿಮ್ಮ ಜೊತೆನೇ ಏನಂತಾರೆ ತುಂಬ ಮೋಸ ಆಗ್ಬಿಡ್ಬೋದು. ಅದಕ್ಕೋಸ್ಕರನೇ ಏನಂತಾರೆ ಗೈಸ್ ನೋಡ್ಕೊಂಡು ತಗೋ ಬನ್ನಿ. ಸೊ ಗೈಸ್, ಎಲ್ಲ ಬಡ್ಜೀಸ್ಗೂ ಏನಂತಾರೆ ಫುಲ್ ಬಾಡಿ ಮೇಲೆ ರೆಕ್ಕೆ ಬೆಳೀದೆ ಇರೋಂಗೆ ಏನು ಇರೋಲ್ಲ. ಒಂದೊಂದಕ್ಕೆ ಏನಾಯ್ತದೆ ಅಂದರೆ ಬೆನ್ನಿಂದೆ ಹೊಂಟೋಗ್ಬಿಟ್ಟಿರ್ತದೆ, ಫುಲ್ ರೆಕ್ಕೆನೇ ಬಂದಿರಲ್ಲ. ಸೊ ಇನ್ನೊಂದೊಂದಕ್ಕೆ ಕಾಲ ಹತ್ರ ಹೊಂಟೋಗ್ಬಿಟ್ಟಿರ್ತದೆ, ರೆಕ್ಕೆ ಬೆಳೆದೇ ಇರಲ್ಲ, ಮರಿ ಇರಬೇಕಾದ್ರಿಂದನು ಬೆಳೆದಿರಲ್ಲ. ಸೊ ನಾವೇನು ಅನ್ಕೋತೀವಿ ಅಂದರೆ ಜಗಳದಿಂದ ಕಿತ್ತೋಗೈತೆ, ತಗ ಬಂದ್ಬಿಡೋದ ಬೆಳೆದು ಬಿಡ್ತದೆ ಅಂತ. ಆದರೆ ಏನಂತಾರೆ ನಾವು ವೆಯ್ಟ್ ಮಾಡ್ತೀವಿ ಮಾಡ್ತೀವಿ, ಆದರೆ ಆ ರೆಕ್ಕೆಗಳು ಬೆಳೆಯೋದೇ ಇಲ್ಲ. ಸೊ ಯಾವ ರೀತಿ ಫೈಂಡ್ ಮಾಡೋದು ಅಂತಂದರೆ ಗೈಸ್, ನೀವು ನೋಡ್ಕೊಂಡು ತಗೋಬನ್ನಿ. ಅದೇನಾದರೂ ಜಗಳದಿಂದ ಕಿತ್ತೋಗಿದ್ರೆ ರೆಕ್ಕೆ ಏನಂತಾರೆ ಚಿಕ್ಕ ಚಿಕ್ಕ ಪಿನ್ ರೆಕ್ಕೆ ಬರ್ತಾ ಇರ್ತದೆ ಅದಕ್ಕೆ, ಯಾಕಂದರೆ ಹೊಸ್ದಾಗಿ ಗ್ರೋ ಆಗೋಯ್ತವೆ ರೆಕ್ಕೆಗಳು ಆ್ಯಕ್ಚುಲಿ ಜಗಳದಿಂದ ಕಿತ್ತೋಗಿದ್ರೆ. ಆದರೆ ಏನಂತಾರೆ ಆ ಬಡ್ಜಿಗೆ ಚಿಕ್ಕ ವಯಸ್ಸಿಂದನೂ ಅದಕ್ಕಿಲ್ಲ ಅಂತಂದರೆ ಅಲ್ಲಿ ಯಾವುದೇ ರೀತಿ ಏನಂತಾರೆ ಪಿನ್ ರೆಕ್ಕೆಗಳು ಇರಲ್ಲ. ಸೊ ಅದೇ ಏನಂತಾರೆ ಗೈಸ್ ಡಿಫ್ರೆನ್ಸು, ಒಂದು ಜಗಳ ಆಡ್ಬಿಟ್ಟು ರೆಕ್ಕೆ ಕಿತ್ತೋಗಿರೋ ಬಡ್ಜಿಗೂ ಮತ್ತು ಏನಂತಾರೆ ಚಿಕ್ಕ ವಯಸ್ಸಿಂದನೂ ಅದೇ ರೀತಿ ಇರೋ ಬಡ್ಜಿಗೆ. ಸೊ ನೋಡ್ಕೊಂಡು ತಗೋ ಬನ್ನಿ ಗೈಸ್, ಯಾಕಂದರೆ ಬಡ್ಜೀಸ್ಗೆ ಫೆದರ್ಸ್ ಇಲ್ಲ ಅಂದರೆ ಅದನ್ನು ಒಂಥರ ಇರ್ತದೆ ಗೈಸ್. ಬಡ್ಜೀಸ್ಗೆ ಬರ್ಡ್ಸ್ ಫೆದರ್ ಇಲ್ಲ ಅಂದರೆ ಯಾವ ರೀತಿ ಇರ್ತದೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೋಬೋದು ಅನ್ಕೋತೀನಿ. ಸೊ ಈಗ ಗೈಸ್ ರೀಸನು ಏನಕ್ಕೆ ಈ ಥರ ಆಯ್ತದೆ ಅಥವಾ ಏನಂತಾರೆ ಬಡ್ಜಿಗೆ ಚಿಕ್ಕ ವಯಸ್ಸಿಂದನೇ ರೆಕ್ಕೆ ಬೆಳೀದೇ ಇರೋಂಗೆ ಏನಕ್ಕೆ ಆಯ್ತದೆ ಅಂದರೆ ಗೈಸ್ ಮೇಯ್ನಾಗಿ ಎರಡು ರೀಸನ್ ಐತೆ. ಫಸ್ಟ್ ರೀಸನ್ ಬಂದ್ಬಿಟ್ಟು ಏನು ಅಂತಂದರೆ ಅದಕ್ಕೆ ಚಿಕ್ಕ ವಯಸ್ಸಿಂದನೇ ಏನಾದರೂ ಡಿಸೀಸ್ ಇರ್ಬೋದು ಗೈಸ್. ಯಾವ ಥರ ಡಿಸೀಸ್ ಅಂದರೆ ಏನಾದರೂ ಸ್ಕಿನ್ದು ಅದಕ್ಕೆ ಏನಾದರೂ ಡಿಸೀಸ್ ಇರ್ಬೋದು, ಅಥವಾ ಏನಂತಾರೆ ಅದು ಚಿಕ್ಕ ವಯಸ್ಸಲ್ಲಿ ಅದಕ್ಕೆ ಕರೆಕ್ಟಾಗಿ ಫೀಡಿಂಗ್ ಮಾಡಿರಲ್ಲ ಅದ್ರ ಅಪ್ಪ ಅಮ್ಮ, ಅಥವಾ ಅದ್ರ ಅಪ್ಪ ಅಮ್ಮಂಗೆ ಏನಂತಾರೆ ಕರೆಕ್ಟಾಗಿ ಫೀಡ್ ಕೊಟ್ಟಿರಲ್ಲ, ಆ ಥರ ಅದೊಂದು ರೀಸನ್ ಆಗಿರ್ಬೋದು. ಅಥವಾ ಏನಂತಾರೆ ನಿಮ್ಮನೇಲಿ ಈ ಥರ ಯಾವುದಾದ್ರು ಪೇರ್ ಮರಿ ತೆಗಿತೈತೆ ಅಂದರೆ ನೀವು ಏನು ಮಾಡ್ಬೋದು ಅಂತ ಅದು ಮುಂದೆ ವೀಡಿಯೋಲಿ ಹೇಳ್ತೀನಿ. ಇನ್ನೊಂದು ರೀಸನ್ ಏನು ಅಂತಂದರೆ ಗೈಸ್, ಇನ್ನೊಂದು ರೀಸನ್ ಬಂದ್ಬಿಟ್ಟು ಇನ್ ಬ್ರೀಡಿಂಗ್ ಆಗಿರ್ಬೋದು. ಅಂದರೆ ಇನ್ ಬ್ರೀಡಿಂಗ್ ಅಂದರೆ ಗೊತ್ತಿರುತ್ತೆ ನಿಮಗೆ, ವಿತಿನ್ ಅದ್ರ ಅಪ್ಪ ಅಮ್ಮ ಈ ಥರ ಫೆದರ್ಲೆಸ್ ಬಡ್ಜಿದ ಅಪ್ಪ ಅಮ್ಮ ಏನಂತಾರೆ ಇನ್ ಬ್ರೀಡಿಂಗ್ ಆಗಿರ್ಬೋದು. ಗೈಸ್ ಇವೆರಡೇ ಏನಂತಾರೆ ಮೇಯ್ನ್ ರೀಸನ್ಗಳು ಬಡ್ಜಿ ಏನಂತಾರೆ ಚಿಕ್ಕ ವಯಸ್ಸಿಂದನೂ ಫೆದರ್ಲೆಸ್ ಆಗಿ ಇರೋದಕ್ಕೆ. ಸೊ ಈ ಬಡ್ಜಿಗಳು ಬದುಕ್ತವ ಇಲ್ವಾ ಅಂತ ಏನಂತಾರೆ ಸುಮಾರು ಜನಕ್ಕೆ ಡೌಟ್ ಇರ್ತದೆ. ಬದುಕ್ತವೆ ಗೈಸ್, ಆದರೆ ಏನಂತಾರೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೆ ಗೊತ್ತಿರ್ತದೆ ಫೆದರ್ಸ್ದು ಯೂಸ್ ಏನು ಬಡ್ಜೀಸ್ಗೆ ಅಂತ. ಮೇಯ್ನಾಗಿ ಗೈಸ್ ಅದ್ರ ಬಾಡಿನ ಹೀಟು ಅಥವಾ ವಾರ್ಮಾಗಿ ಇಡ್ತದೆ ಅದು. ಫೆದರ್ಸೇ ಇಲ್ಲ ಅಂದರೆ ಏನಂತಾರೆ ಚಳಿಗಾಲದಲ್ಲಿ ಈ ಬಡ್ಜಿಗಳು ಸತ್ತೋಗ್ಬಿಡ್ಬೋದು. ಯಾಕಂದರೆ ಅದ್ರ ಬಾಡಿನ ಹಾಟಾಗಿ ಇಡೋಕ್ಕೆ ಏನಂತಾರೆ ಇರೋದು ಗೈಸ್ ಫೆದರ್ಸು, ಅಥವಾ ಅದ್ರ ಬಾಡಿ ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕೆ ಬಡ್ಜೀಸ್ಗೆ ಫೆದರ್ಸ್ ಇರೋದು, ಅಥವಾ ಎಲ್ಲ ಬರ್ಡ್ಸ್ಗೂ ಅಷ್ಟೇ ಗೈಸ್ ಫೆದರ್ಸ್ ಇರೋದು, ಅದಕ್ಕೋಸ್ಕರನೇ ಅದ್ರ ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡೋಕ್ಕೆ. ಸೊ ಈ ಬರ್ಡ್ಸ್ಗೆ ಏನಂತಾರೆ ಫೆದರ್ಗಳೇ ಇರಲ್ಲ ಅಂತಂದರೆ ಗೈಸ್ ಅದು ಬದುಕೋದು ತುಂಬ ಕಷ್ಟ. ಬಿಟ್ರೆ ಏನಂತಾರೆ ಬ್ರೀಡಿಂಗ್ ಮಾಡೋಕ್ಕಾಯ್ತದ ಇಲ್ವಾ, ಬ್ರೀಡಿಂಗ್ ಅಂತೂ ಮಾಡಿಸ್ಬೋದು. ಅಂದರೆ ನೀವು ನೋಡಬೇಕು ಗೈಸ್ ಅದ್ರ ರೆಕ್ಕೆಗಳು ಎಲ್ಲಿ ಇಲ್ಲ ಅಂತ. ಫಾರ್ ಎಕ್ಸಾಂಪಲ್ ಅದ್ರ ವಿಂಗ್ ಫೆದರ್ಸೇ ಇಲ್ಲ ಅಂತಂದರೆ ಅದು ಮೇಟಿಂಗ್ ಮಾಡೋಕ್ಕೆ ಆಗಲ್ಲ. ಸೊ ಆಬ್ವಿಯಸ್ಲಿ ಏನಂತಾರೆ ಅದು ಬ್ರೀಡು ಸಹ ಮಾಡೋಕ್ಕಾಗಲ್ಲ. ಅಥವಾ ಏನಂತಾರೆ ತಲೆ ಮೇಲೆ ಅದಕ್ಕೆ ಫೆದರ್ಗಳಿಲ್ಲ ಅಂತಂದರೆ ಗೈಸ್ ಅವಾಗ ಏನಂತಾರೆ ನೀವು ಬ್ರೀಡಿಂಗಿಗೆ ಟ್ರೈ ಮಾಡ್ಬೋದು, ಆದರೆ ಏನಂತಾರೆ ಯಾವುದೇ ರೀತಿ ಗ್ಯಾರಂಟಿ ಕೊಡೋಕೆ ಆಗಲ್ಲ ಗೈಸ್. ನಮ್ಮನೇಲೂ ಗೈಸ್ ಈ ಥರ ಏನಂತಾರೆ ಒಂದೇ ಒಂದು ಸತಿ ಒಂದು ಮರಿ ಏನೋ ಬಂದಿತ್ತು ಅಷ್ಟೇ. ಸೊ ನಿಮ್ಮ ಜೊತೆ ಏನಾದರೂ ಅಥವಾ ನಿಮ್ಮನೇಲೇ ಏನಾದರೂ ಈ ಥರ ಮರಿ ಬಂದಿದ್ದರೆ ಕಮೆಂಟ್ ಮಾಡ್ಬಿಟ್ಟು ಹೇಳಿ.
ಸೊ ಇದಕ್ಕೇನಾದರೂ ಕ್ಯೂರ್ ಐತೆ ಅಂತ ಸುಮಾರು ಜನ ಅನ್ಕೊಂಡಿರ್ತೀರಾ ಅಂದರೆ ನಿಮ್ಮ ಮನೇಲಿ ಯಾವ್ದಾದ್ರು ಪೇರ್ ಈ ಥರ ಮರಿಗಳು ತೆಗಿತೈತೆ ಅಂದರೆ ಅದಕ್ಕೇನು ಕ್ಯೂರು ಅಂತ ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀವಿ. ಬಿಟ್ರೆ ಏನಂತಾರೆ ಇದಕ್ಕೆ ಕ್ಯೂರ್ ಈಗ ಗಂಟ ಏನೂ ಇಲ್ಲ ಅಂತಲೇ ಹೇಳ್ಬೋದು. ಗೈಸ್ ಇದು ಏನಂತಾರೆ ಮೂರನೇ ಟೈಪು ಬೇಬಿ ಬಡ್ಜಿ ಅಂತ ಹೇಳ್ಬೋದು. ಸೊ ಇನ್ನೂ ಏನಂತಾರೆ ಎರಡು ಥರ ಬಡ್ಜಿಸ್ ಅವೇ, ಅದ್ರ ಮೇಲೆ ಆಗಲೇ ವೀಡಿಯೋ ಮಾಡಿದೀವಿ ಗೈಸ್. ಸೊ ಸ್ಕ್ರೀನ್ ಮೇಲೆ ಬಂದೈತೆ, ಹೋಗ್ಬಿಟ್ಟು ಆ ವೀಡಿಯೋನು ಸಹ ನೀವು ನೋಡ್ಬೋದು.